ಉಟ್ಕೊಂಡ್ ಬರ್ಬೇಕು ತಾನೇ. ನಂಗ್ ಹುಡ್ಕಕ್ ಬರುದ್ರ ಕಣ ತಗೋ ಬೇಕಾದ್ರೆ. ನಿಮ್ ಅವ್ವ ಎಲ್ಲಾನು ಹೇಳ್ಕೊಡ್ಲಿ, ಇದನ್ನ ಹೇಳ್ಕೊಡ್ಲಿಲ್ವ ನಿಂಗೆ? ಕಣ ಬೇಕಾದ್ರೆ ಹುಡ್ಸಿಲ್ದಾರ ಹೋಗು ಮನೆಗೆ ಅಷ್ಟೇ. ನಿನ್ನ ಲವ್ ಮಾಡಕ್ಕಿಂತ ಬೇರೆ ಯಾರನ್ನಾದ್ರೂ ಮಾಡಿದ್ರೆ ಚೆನ್ನಾಗಿರೋದು. ಜೀವನದಲ್ಲಿ ಅಲ್ಲ ಕಣೋ, ಪ್ರೀತಿಸ್ತೋಳ್ಗೋಸ್ಕರ ಜೀವನದಲ್ಲಿ ಏನೇನೋ ಮಾಡ್ತಾ ಇದಾರಂತೆ. ಆಫ್ಟರ್ ಆಲ್ ಒಂದ್ ಸೀರೆ ಉಟ್ಕೊ ಅಂತಂದ್ರೆ ಬೇಕಾದ್ರೆ ಉಡ್ಸು, ಬೇಡದೇ ಇದ್ರೆ ಹೋಗು ಅಂತ ಹೇಳ್ತಿಲ್ಲ. ಎಂತ ಬೆರಕೆ ಇರ್ಬೇಕು ಹೇಳು ಮತ್ತೆ. ನೋಡ್ದೆ ನಿನ್ನ ಜನವ್ರ, ನಾನೇ ನಿನ್ನ ಪ್ಯಾಂಟ್ ಬಿಚ್ಚು ಅನ್ನ ಮೇ ಹಾಕೆತ್ಲ ಎತ್ತ ಮುದವಿದೆ. ನಾನು ಹೇಳ್ದೆ ಮೇಲೇನೆ ಇಟ್ಕಬ ಉಡ್ದಾರನ ಅಂತ, ಎಲ್ಲ ಉದ್ರಸ್ಕೊಂಡಿದ್ಯ ಎಲ್ಲಿ ಅಂತ ತುರ್ಕನೆ ನನೀಗ. ಅಯ್ಯೋ ಅಲ್ಲಿ ಅದ ಬಾ ತಗೋ ತುರ್ಕೊ, ಆಮೇಲೆ ಆ ಕೈ ಎಲ್ಲೆಲ್ಲಾದ್ರೂ ಹೊಂಟೋದ. ನಿನ್ನೆ ನಿನ್ನ ಮದ್ವೆ ಆಗೋಕೆ ಸೀರೆ ಉಡ್ಬೇಕಾಗಿ ಗೊತ್ತು, ಮುಂದಕ್ಕಿನ್ನು ಏನೇನ್ ಕಾದಿದ್ಯೋ ದೇವ್ರಿಗೆ ಗೊತ್ತು. ಪ್ರೀತಿಗೋಸ್ಕರ ಏನೇನೋ ತ್ಯಾಗ ಮಾಡ್ತಾ ಇದಾರಂತೆ. ಆಫ್ಟರ್ ಆಲ್ ಸೀರೆ ಉಟ್ಕೊಳ್ಳೋದಿಕ್ಕೆ ಯಾಕ್ಲಂಗಾಡಿಯೇ ಏನೋ ಸೊಂಟ ನೋಡ್ ಸೊಂಟ. ಅಲ್ಲ ಮಲ್ಲಿ ಮಲ್ಲಿ ಮಂಜುಕ್ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತ ಹಂಗೆ ನನ್ನ ಹತ್ರನೇ ತೋರಿಸ್ತೀರಿ ನೀವು ಒಯ್ಯಾರದಾಟವಾ. ಅಲ್ಲ ಆಯ್ತು, ಈ ಸೀರಿಯಲ್ ನಾನು ಹೆಂಗ್ ಕಾಣ್ತಾ ಇದ್ದೀನಿ ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಅಪ್ಪ ಆಡ್ಕತ್ತ ನನೀಗ. ನಿಮ್ಮವ್ವ ನಿನ್ನ ಗಂಡ ಗಡಿಯೋದಕ್ಕಿಂತ ಕೇಳು ಏನ್ ಹೇಳು, ಹೆಣ್ಣಾಗಿ ಅಡ್ದು ಬಿಟ್ಟಿದ್ರೆ ಇಡೀ ಮಾಲ್ಗರ್ನಳ್ಳಿ ಗಂಡ ಇಟ್ಲಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತಿದ್ದೆ. ಏನ ಆಡ್ಕೊತಾದ್ಯಾಡ್ತಿ ನೋಡಿ ಈಗ ಬಾಣ ಅಲ್ಲ ನಮ್ಮಂತ ಹುಡುಗರು ಯಾಕಪ್ಪ ಎಣ್ಣೆ ಹಿಂದೆ ಬಿಡ್ತಾರೆ ಅಂದ್ರೆ ಇದೇ ಸಾಕ್ಷಿ. ರಣ್ಣ ಅಂತೀರಿ ಲಾಸ್ಟ್ ಕೈ ಕೊಟ್ಬಿಟ್ಟು ಹೋಯ್ತೀರಿ. ಇದೆಲ್ಲ ಹುಡುಗಿರ್ ಸೆಂಟಿಮೆಂಟ್ ಎಲ್ಲಾ ಬಾಚ್ಕಂದು ದುಡ್ಡು ಪಾಟು ಎಲ್ಲಾನುವೆ ಕೈ ಕೊಟ್ಬಿಟ್ಟು ಏನು ನೀನು ಕಿತ್ ಕಿತ್ ಕೊಟ್ಟಿದೆ ಕಣ ನಿಂತ. ಅಯ್ಯೋ ಒಂದ್ ಒಂದ್ ಗಿಫ್ಟ್ ತಂದ್ಕೊಡ್ಲಿಲ್ಲ ಇಷ್ಟು ದಿನ ಆದ್ರೂ ಒಂದ್ ಗಿಫ್ಟ್ ತಂದ್ಕೊಡ್ಲಿಲ್ಲ, ಇವನು ಎಲ್ಲ ಬಾಚ್ಕೊ ಹೊಂಟೋದ್ರಂತೆ. ನಿಮ್ ಅಪ್ಪ ನಿಜ ಅನ್ಕೋಬಿಟ್ಟನು ಈಗ ತಾನೇ ಕೊಡ್ಸಿದ್ನಲ್ಲ ಒಂದ್ ಗಿಫ್ಟ್. ಬಾ ಹುಡ್ಕ ಸರಿ ಇಲ್ಲಿಗೆ ಬರಕ್ ಹೇಳಿದೀನಿ, ಬರೋ ಹೊತ್ತಾಯ್ತು. ಬಂದಾನೆ ಬರ್ತಾನೆ ಓ ಬರ್ಗಿಟ್ಟನು ಅವ್ನ್ ಬದ್ದ ಇತ್ತಾನ. ಅಯ್ಯೋ ಇಲ್ಲಿಗೆ ಬರ್ತಾನೆ ಸರಿಲಾಮ. ಆಮೇಲೆ ನನ್ನ ನಿನ್ನ ನನ್ನ ಅನ್ಕೋಬಿಟ್ಟನು ಕೈನ ಎಲ್ಲೆಲ್ ಬೇಕು ಅಲ್ಲಲ್ಲೇ ಬಿಡ್ತಾನೆ ಉಸಾರು. ಅಲ್ಲ ನಿನ್ ಸಾಮಾನಿಗೆ ನೀನೇ ಜವಾಬ್ದಾರಿ. ಯಾ ಗ್ಯಾರಂಟಿ ಮೇಲೆ ನನಗೆ ನಿಲ್ಸಿದ್ಯ ಸೀರೆ ಉಡ್ತೀನಿ ನೀನು? ಇಲ್ಲೇ ಇರ್ತೀನಿ, ಹಂಗೇನಾದ್ರು ಕೈ ಹಾಕಿದ ತಕ್ಷಣ ಓಡ್ ಬರ್ತೀನಿ ಬಿಡು. ಸರಿ ನೋಡು ಪಾಪ ನನ್ನ ಪ್ರೀತಿ ಮಾಡಿರೋದ್ ಬಿಟ್ರೆ ಇನ್ಯಾವ ತಪ್ಪು ಅವ್ನ್ ಮಾಡಿಲ್ಲ, ಅವನ್ಗೇನು ತೊಂದ್ರೆ ಮಾಡ್ಬೇಡ. ನೀನ್ ಇವತ್ ಬಂದು ಬೆಳಿಗ್ಗೆ ಆರೂವರೆಗೆ ಹೋಗಕ್ಕೆ ನಾನು ಅವ್ನಿಗೆ ಏನಾರ ಮಾಡ್ಬಿಡ್ತೀನ, ಅವನು ನಾನು ಸಾಯೋ ತನಕ ಇರ್ಬೇಕು. ನೀನ್ ನೋಡ್ಸ್ಕೊ ನಾಡ್ಕಾಡಿ ನೀನ್ ಕರ್ಸ್ಕೋಬೇಕು, ಅವ್ನು ನಾನು ಏನಾರ ಮಾಡ್ತೀಯ ಹೋಗಲಿ ಕಳ್ಸ್ಕಳೆ. ಗುರಾಯ್ಸದ್ ಮರ ಚೆನ್ನಾಗ್ ಗುರಾಯಿಸ್ತೀಯ. ಹುಷಾರು ಕಟ್ಟುಕಿಲ್ ನೀನು ಅಷ್ಟೇ ಬಂದಿದ್ದ. ಅರೆ ಬಾಬಾ
ಅಲ್ಲ ನನ್ ರಾಣಿನ ಬರಿ ಮುಂಚೆ ಬಂದ್ಬಿಟ್ಟವಳಲ್ಲ, ನಾ ಬರೋದೊಂದು ಸ್ವಲ್ಪ ತಡ ಆಯ್ತು ಅಂತ. ಅಯ್ಯೋ ನನ್ನ ಚಿನ್ನ, ನಿನ್ಗೇನು ನಾನು ಮೈಸೂರು ಪಾಕು ತಂದಿದ್ದೀನಿ ತಕೊಂಡಂತೀನ ಚಿನ್ನು. ಆ ಪೆಟ್ಟಿಯಲ್ಲಿ ಶಿವಣತವೋ ಮೈಸೂರು ಪಾಕು ತಕೊಂಡ್ಬಂದಿದ್ದೀನಿ ತಕೊಂಡಂತ. ಛೀ ಬೇಡಪ್ಪ, ಅವ್ರ ಹತ್ರ ಇರೋದಿಲ್ಲ, ಬರೀ ಕೊಳುಕ್ಲು ತಿಂಡಿ ನನಗೆ ಬೇಡ. ಛೇ ನನ್ನ ಚಿನ್ನ, ಕೊಳುಕ್ಲು ತಿಂಡಿ ಏನ್ಬಿಟ್ಟು ನಮ್ಮ ಪ್ರಾಗಪ್ಪನ ನಮ್ಮ ಅಪ್ಪನ ಕರ್ಕೊಂಡು ಬಂದು ಕ್ಲೀನಾಗಿ ತುಪ್ಪ ಹಾಕಿ ಮಾಡಿಸಿದ್ದೀನಿ ತಿಂಡಿ ಅಟ್ಕ ನಾನು ನಿನ್ನ ಮದುವೆಗೊಳ್ಳಲ್ವಾ? ಇನ್ನೊಂದ್ ಚೂರ್ ತಿನ್ನು. ಇದೇನು ತುಟಿ ಮೇಲೆ ಮೀಸೆ ಇರುವುದಲ್ಲ? ಚೀಚಿ, ಅದು ಮೀಸೆ ಅಲ್ಲರಿ, ರಾತ್ರಿ ಮಾವಿನ ತಿಂದು ಬಾಯಿ ತೊಳಿಲಿಲ್ಲ, ಮಾವಿನ ಸಿಪ್ಪೆ ಕಚ್ಕೊಂಡ್ಬಿಟ್ಟಿದೆ ಅಂತ ಕಾಣಿಸುತ್ತೆ. ನಾನು ಮಾವಿನ ತಿನ್ಬೇಡ ತಿನ್ಬೇಡ ಅಂತ ಎಷ್ಟು ದಿನ ಬರ್ತೀನಿ ನೀನು? ನಾನು ಕೇಳು ಎಂತೆಂತ ಹಳ್ಳಿಬೇಕು, ರಸಗುಲ್ಲ ರಸಗುಲ್ಲ ಅಂತ ಅಂದ್ಬಿಡ್ತೀನಿ ತಿಂದು ದಿವಸೀವ ದಪ್ಪಾಗುವ. ಅದೆಲ್ಲ ನಾನು ತಂದ್ಕೊಡ್ತೀನಿ ಚಿನ್ನ, ನಿನ್ನ ನೋಡ್ತಾ ಇದ್ರೆ. ಹೌದು ಡಾರ್ಲಿಂಗ್, ನನಗೂ ಅಷ್ಟೇ, ನೀನು ನಾನು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ಖುಷಿಲಿ ನೀನು ನನ್ನ ಒಂದ್ಸತಿ ಗಟ್ಟಿಯಾಗಿ ಅಪ್ಪಿಕೊ ಡಾರ್ಲಿಂಗ್. ಬಿಟ್ಟ ಬಿಟ್ಟ ಮತ್ತೆ ಬಿಟ್ಟ ಮಟ್ಕ ಏನೋ ಉಟ್ ಬರಗೆಟ್ ನನ್ ಮಗ ಆಗೋಗಿದೆಯಲ್ಲೋ ಅಪ್ಪ. ಇದೆಲ್ಲ ನಿಂದಿಲ್ಲ ಬಳಂಗೋ? ಇದು ಬಳಂಗಲ್ಲ ಕಣೋ, ನಾನು ಸೀಲ ನಾನಿಬ್ರು ಮಧ್ಯದಲ್ಲಿ ನೀವು ಬರಬಾರ್ದು ಅಂತ ನಾವಿಬ್ರು ಹಾಕಿದ್ದು ಪ್ಲಾನ್ ಇದು. ಅಲ್ಲ ಕಲ, ಆ ಸೀಲ ನಿನ್ನೆ ಮದುವೆ ಹೇಳ್ತಾಳೆ ಅಂತ ಏನ್ ಲಜಾರ ಅಂಟಿ? ಇವತ್ತು ನಾನು ಕೊಟ್ಟಂಗೆ ಸೋಣ ಚಿಡ್ಯ, ನಾಳಕ್ಕೆ ನೀನ್ ಕೊಡಲ್ಲ ಅಂತ ಏನ್ ಲಜಾರ ಅಂಟಿ? ಹೌದಲ್ವೇ, ಹಿಂಗ ಒಂದ್ ಪ್ಲಾನ್ ಹೇಳ್ತೀನಿ ಬೈಲಿ, ಕಿವಿ ತಗ ಬೈಲಿ. ಮಾಡ್ದಂಗಿರುತ್ತೆ ಒಳ್ಳೆ ಚೆನ್ನಾಗದ ಕಲ ಇದು ಐಡಿಯಾ. ಹಾ ಚೆನ್ನಾಗಿದೆ ಚೆನ್ನಾಗದ, ಬರ್ಗೆಟ್ ನನ್ ಮಂಗ್ಲಪ್ಪ. ಇನ್ನು ಎಷ್ಟು ದೂರ ಅಂತ ನಡ್ಕೊಂಡು ಹೋಗೋಣ, ಎಷ್ಟೇ ದೂರ ಹೋದ್ರು ಈ ಪ್ರಪಂಚ ತುಂಬಾ ಬರೀ ಕತ್ಲೇನೆ ಅಲ್ವಣ್ಣ. ನಿಜ ನಿಜನಮ್ಮ ನಿಜ, ನಾವು ಎಷ್ಟೇ ದೂರ ಹೋದ್ರು ನಮ್ಮವರು ಅಂತ ನಮ್ಗೆ ಯಾರಿಲ್ಲಮ್ಮ, ಯಾರಿಲ್ಲ. ನೋವು ದುಃಖ ನಿರಾಸೆ ಬಡತನ ಇವು ಮಾತ್ರ ಬಿಡದೆ ಕಾಡ್ತಾವಮ್ಮ. ನಾವು ತಬ್ಲಿಗಳು ಪೂರ್ತಿ ತಬ್ಲಿಗಳೇ ಆಗ್ಬಿಟ್ವಿ ಅಲ್ವಾ ಅಣ್ಣ? ಇಲ್ಲ ತಂಗಿ ಇಲ್ಲ, ಈ ಜಗತ್ನಲ್ಲಿ ನ್ಯಾಯ ನೀತಿ ಧರ್ಮ ಇನ್ನು ಜೀವಂತವಾಗಿದೆಯಮ್ಮ. ಅದು ಜೀವಂತವಾಗಿರೋ ತನಕ ನಾವು ತಬ್ಳಿಗಳಲ್ಲ ಅಮ್ಮ, ತಬ್ಳಿಗಳಲ್ಲ. ಈ ನಮ್ಮ ಅರ್ಥನಾದ ಮನ ಕರ್ಗೋ ತಾಯಿ ಎಂದಿರು, ಭಗಿನಿ ಬಾಂಧವರು ಅಣ್ಣ ತಮ್ಮಂದಿರಿದಾರಮ್ಮ. ನಾವು ಕೈ ಚಾಚಿ ಭಿಕ್ಷೆ ಬೇಡಿದ್ರೆ ಬರಿಗೈಲಿ ಕಳಿಸಲ್ಲಮ್ಮ, ಬರಿಗೈಲಿ ಕಳಿಸಲ್ಲ. ಬೊಮ್ಮ ನಮ್ಮ ನಾಚಿಕೆ ಸಂಕೋಚ ಎಲ್ಲ ಬಿಟ್ಟು ಭಿಕ್ಷೆ ಬೇಡೋಣ.